ಬಹಳ ಸಮಯ ಆಯ್ತು ಕತೆ ಹೇಳದೆ. ಈಗ ಇನ್ನೊಂದು ಕತೆ ಹೇಳಿ. ನೀವು ಸಾಧಾರಣ ಈ ಹಕ್ಕಿಗಳ ಅಂದ್ರೆ ಈ ಕಾಚಿಕೊಳ ಹಕ್ಕಿನ ನೋಡಿದ್ರೆ ಅದು ಬಾರಿ ಪೊರ್ಲು. ಅದಕ್ಕೆ ಎರಡು ಅದರ ಬಾಲಲ್ಲಿ ಒಂಥರ ಕತ್ತಿರ್ನಂಗಿದೆ ಬಾಲ್ ಹಾಕಿದ್ರೆ. ನಮ್ಮಲ್ಲಿ ಮುಂದೆ ನಮ್ಮ ಅಪ್ಪ ಅಮ್ಮ ಅಜ್ಜನರೆಲ್ಲ ಹೇಳ್ತಿದ್ರು. ನಾವು ಅವ್ರಿಗೆ ಕೇಳ್ತಿದ್ದೆ ಕಾಚಿಕೊಳ್ಳ ತೋರಿಸ್ಕಾಕ ಅದ್ಯಂತಕ್ಕೆ ಕಾಚಿಕೊಳ್ಳ ಅದರ ಬಾಲ ಕತ್ತಿರ್ನಾಗಿ ಬಿಟ್ಟು ಅಂತ. ಆಗ ಒಂದ್ ಸಣ್ಣ ಕತೆ ಹೇಳ್ತಿದ್ರು ಬಾರಿ ಹಾಕಿಕೊಟ್ಟಾಗ. ಕಾಚಿಕೊಳ್ಳ ನೋಡಿದ್ರೆ ನೀವು ಕಾಚಿಕೊಳ್ಳ ತರ ಈ ಕನ್ನಡದ ಕಾಜಾಣ ಅಂತ ಹೇಳಿದ್ರು ಕಪ್ಪು ಹಕ್ಕಿ. ಈ ಅದು ಎಲ್ಲಾ ತರದ ಹಕ್ಕಿಗಳಂಗೆ ಮಾಡ್ತಾರೆ. ಅದು ಒಂದೊಂದ್ಸಲ ಪ್ರಾಣಿಗಳಂಗೆ ಕೂಡ ಮಾಡ್ತಾರೆ. ಈ ಕಾಚಿಕೊಳ್ಳ ಒಮ್ಮೆ ಅದಕ್ಕೆ ಭಾರಿ ಆಸೆ ಆಗ್ತಿದೆ. ಎಲ್ಲ ತರಲಿ ಪ್ರಾಣಿಗೆ ಮರ್ತವೆ. ಎಲ್ಲಾ ಪ್ರಾಣಿಗಳ ತರನ ಹೊರಡಿಸಿದೆ. ಅಂದ್ರೆ ಈಗ ಈ ಹುಲಿನ ಒಂದು ಶಬ್ದನ ಹೊರಡಿಸುದು ಹೆಂಗೆ ಅಂತ. ಅದಕ್ಕೆ ಅದೊಂದು ಭಾರಿ ದೊಡ್ಡ ಉಪಾಯ ಮಾಡುದು. ಎಂತದಿ ಎಂತ ಉಪಾಯ ಮಾಡುದು? ಇವ್ರು ಹುಲಿನ ಹಂಗೆ ಮಾಡುದು. ಅದು ಏನ್ ಮಾಡುತ್ತಿದ್ದಾರೆ, ಒಂದಿನ ಕಾಡಲಿ ತುಂಬಾ ದರ್ಗಿರುವ ಜಾಗ ಅಂತ ಹೋದೆ. ಹೋಗಿ ಎಂತ ಮಾಡಿದೆ ಗೊತ್ತಾ, ಹೋಗಿ ಆ ದರ್ಗಿನಲ್ಲಿ ಹೋಗದೆ. ಈಗ ಹುಲಿ ಮೇಲೆ ಹುಲಿ ಶಬ್ದ ನಂಗೆ ಕೇಳಕಲ್ಲ, ಮೇಲಿದ್ದ ಹಕ್ಕಿ ಅಲ್ಲ, ದರ್ಗಿನ ಒಳಗೆ ಹೋಗದೆ. ಹುಕ್ಕು ಸುಮಾರು ಹೊತ್ತು ಸುಮಾರು ಹೊತ್ತು ಹುಲಿ ನಂಗೆ ಮಾಡ್ತದೆ ಮಾಡ್ತದೆ. ಸುಮಾರು ಹೊತ್ತು ಕುದ್ದುಟು, ಅದಕ್ಕೆ ಅದು ಎಷ್ಟೊತ್ತು ಕುದ್ದು ಶುರು ಮಾಡಿ ಇದಲ್ಲ ಒಂದು ಖುಷಿ ಅಲ್ಲ. ಕುದ್ದು ಕುದ್ದು ಸುಮಾರು ಹೊತ್ತು ಅದನ್ನ ಮರ್ತಾಗೆ ಎಲ್ಲ ಖುಷಿ ಆದ ನಾ ಹುಲಿ ನಂಗೆ ಮಾಡ್ತದೆ ಭಾರಿ ಅದಕ್ಕೆ ಖುಷಿ ಆದ. ಅದೇನು ಮಾಡ್ತೀವಿ, ಆದ್ರೆ ಅಲ್ಲಿಂದ ಎದ್ದು ಬಂದೆ, ದರ್ಗಿದ ಎದ್ದು ಬಂದೆ, ಎದ್ದು ಪಕ್ಕನ ಉಳಿದ ಹಾಕಿಗೆ ಪೂರ್ಣಾನಾಗಡ. ಇದು ಕತೆ ಎಂತದ್ದು, ಕತೆ ಎಂತದ ನೋಡ್ರಿ ಎಂತದ್ದು. ಇದು ದರ್ಗಳಿಗೆ ಹುಕ್ಕೋದಲ್ಲ, ದರ್ಗಡಿಲಿ ಈ ಒರ್ಲೆ ಇಟ್ಟಲ್ಲ, ಒರ್ಲೆಗೆ ಪರ್ಲು ಅದರ ಬಾಲನ ಅದರ ಎಂತದ್ದು ಅದರ ಅದರ ಮುಲ್ಲೆನ ಅದರ ತೊಪ್ಪಲು ನೋಟಲ್ಲ ಪರ್ಲು ತಿಂದಳು. ಎಷ್ಟು ತಿಂದಳು ಅಂದ್ರೆ ತಿಂದು ತಿಂದು ಎದ್ದು ಎದ್ರಿಗೆ ಹಾಕನ ಇದು ಸ್ವಲ್ಪ ಮಾತ್ರ ಕೊಡಿ ಕೊಡಿಲಿ ಒಂದು ಚೂರು ಚಿರೋಳು ಕಂಡಿತ್ತು. ಅದು ಹಿಂಗೆ ಕಂಡದೆ ಗೊತ್ತಾರ, ಅದು ಉದ್ದಲ್ಲ, ಅದು ಹಿಂಗೆ ಕತ್ತಿರ ಕಂಡ. ಅದಕ್ಕೆ ನಮ್ಮ ಅಜ್ಜಂದ್ರೆ ಹೇಳ್ತಿದ್ದ ಆ ಕಾಚಿಕೊಳ್ಳಕ್ಕೆ ಎಂತ ಹೆಸರು ಹೋದ್ರ ಕತ್ರಿ ಬಾಲದ ಕಾಚಕೊಳ್ಳ ಅಂತ.